ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಮ್ಮೆಲ್ರಿಗೂ ಬೇಕಾಗಿರುವಂತಹ ಒಂದು ಹೆಲ್ತ್ ಕೇರ್ ಟಿಪ್ನ ತಿಳ್ಕೊಳ್ಳೋಣ. ನಾನಿವತ್ತು ನಮ್ಮ ಹೆಲ್ತ್ ಟಿಪ್ಸ್ಗೆ ಉಪಯೋಗಿಸ್ತಿರುವಂತಹ ಒಂದು ಮುಖ್ಯವಾದ ವಸ್ತು ಯಾವುದು ಅಂದರೆ ದೊಡ್ಡ ಪತ್ರೆ. ಹೌದು, ಈ ದೊಡ್ಡ ಪತ್ರೆಯು ಹಲವಾರು ಕಾಯಿಲೆಗಳಿಗೆ ಅದ್ಭುತವಾಗಿ ಪರಿಹಾರ ಕೊಡುವಂತಹ ಅಮೃತ ಸಮಾನವಾದ ಹಿತ್ತಲ ಮದ್ದು. ದೇಹದಲ್ಲಿರುವ ವಾತ, ಪಿತ್ತ, ಕಫಗಳನ್ನು ಕಡಿಮೆಗೊಳಿಸುವ ಶಕ್ತಿ ಈ ದೊಡ್ಡ ಪತ್ರೆಯಲ್ಲಿ ಇದೆ. ಈ ದೊಡ್ಡ ಪತ್ರೆಯು ಶೀತದಿಂದ ಉಂಟಾದ ಕಫವನ್ನು ಕರಗಿಸುವ ಶಕ್ತಿಯನ್ನು ಹೊಂದಿದ್ದು ಕೆಮ್ಮು ಮತ್ತು ನೆಗಡಿಗಳಿಗೆ ಉಪಶಮನಕಾರಿಯಾಗಿದೆ ಮತ್ತು ಅಲರ್ಜಿಯಿಂದ ಆಗುವಂತಹ ಡ್ರೈ ಕಾಫ್, ಸೈನಸ್ ಪ್ರಾಬ್ಲಮ್ಗಳನ್ನು ಮತ್ತು ಸ್ಕಿನ್ ರ್ಯಾಷಸ್ಗಳನ್ನು ಕಡಿಮೆ ಮಾಡುತ್ತದೆ. ಸ್ಪ್ಯಾನಿಷ್ ಥೈಮ್, ಮೆಕ್ಸಿಕನ್ ಮಿಂಟ್ ಎಂದೆಲ್ಲ ಬೇರೆ ಬೇರೆ ಭಾಷೆಗಳಲ್ಲಿ ಕರೆಯಲ್ಪಡುವ ಈ ದೊಡ್ಡ ಪತ್ರೆಯಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶಗಳು ಅಡಕವಾಗಿದ್ದು ಇದು ನಮ್ಮ ಕಣ್ಣುಗಳ ಆರೋಗ್ಯವನ್ನು ಕಾಪಾಡುವಲ್ಲಿ ಸಹಕಾರಿಯಾಗಿದೆ. ಒಮೆಗಾ 6 ಅಂಶವು ಅಡಕವಾಗಿರುವ ಈ ದೊಡ್ಡಪತ್ರೆ ಎಲೆಗಳ ದಿನನಿತ್ಯದ ಸೇವನೆಯಿಂದ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ತಡೆಗಟ್ಟಬಹುದಾಗಿದೆ. ಗಂಟಲಿನ ಇನ್ಫೆಕ್ಷನನ್ನು ಹೋಗಲಾಡಿಸುವುದಕ್ಕೂ ಇದು ಯೂಸ್ಫುಲ್ ಆಗಿದೆ. ಇದರಲ್ಲಿರುವ ಮೈಲ್ಡ್ ಸಿಡೇಟಿವ್ ಎಂಬ ರಾಸಾಯನಿಕವು ಮನಸ್ಸನ್ನು ಕಾಮ್ ಆಗಿ ಇರಿಸಿ ಒತ್ತಡವನ್ನು ನಿವಾರಿಸಿ ಉತ್ತಮವಾದ ನಿದ್ರೆಗೆ ಸಹಾಯ ಮಾಡುತ್ತದೆ. ಇಷ್ಟೆಲ್ಲ ಆರೋಗ್ಯಕರ ಲಾಭಗಳಿರುವ ಈ ದೊಡ್ಡಪತ್ರೆ ಗಿಡವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬೆಳೆಸುವುದು ಅವಶ್ಯಕ. ಒಂದು ಚಿಕ್ಕ ಪಾಟ್ನಲ್ಲಿ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗಾದರೆ ಕೆಮ್ಮು ಮತ್ತು ನೆಗಡಿಗೆ ಈ ದೊಡ್ಡಪತ್ರೆ ಎಲೆಯಿಂದ ಮಾಡುವಂತಹ ಮನೆಮದ್ದನ್ನು ನೋಡೋಣ. ಮೊದಲಿಗೆ 2 ದೊಡ್ಡಪತ್ರೆ ಎಲೆಗಳನ್ನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಮತ್ತೆ 4 ತುಳಸಿ ಎಲೆಗಳನ್ನು ಕೂಡ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಇದಕ್ಕೆ ಚೂರು ಹಸಿ ಶುಂಠಿ ಮತ್ತು 2 ಕಾಳುಮೆಣಸು, ಒಂದು ಚಿಕ್ಕ ತುಂಡು ಬೆಲ್ಲ. ಈ ಬೆಲ್ಲಕ್ಕೆ ಬದಲಾಗಿ ಬೇಕಿದ್ರೆ ನೀವು 1/4 ಸ್ಪೂನ್ ಜೇನುತುಪ್ಪನ ಹಾಕೋಬೋದು. ಈಗ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಅಗೆದು ರಸನ ನುಂಗ್ತಾ ತಿನ್ನಬೇಕು. ಇದನ್ನು ಬೆಳಿಗ್ಗೆ ಮತ್ತು ಸಂಜೆ 2 ಟೈಮ್ ತಗೋಬೇಕಾಗುತ್ತೆ. ಇದನ್ನು ಮಕ್ಳಿಗೆ ಕೊಡುವಾಗ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. 1 ಎಲೆ ದೊಡ್ಡಪತ್ರೆ, 2 ಎಲೆ ತುಳಸಿ, 1 ಕಾಳುಮೆಣಸು ಮತ್ತು ಅರ್ಧ ಸ್ಪೂನ್ ಜೇನುತುಪ್ಪನ ಹಾಕಿ ಕೊಡಬೇಕು. ಯಾಕಂದರೆ ಮಕ್ಕಳು ಖಾರ ಜಾಸ್ತಿ ಆದರೆ ತಿನ್ನೋದಿಲ್ಲ. 3 ರಿಂದ 6 ತಿಂಗಳ ಮಕ್ಕಳಿಗೆ ಕೊಡುವಾಗ 3 ಡ್ರಾಪ್ಸ್ ದೊಡ್ಡಪತ್ರೆ ಎಲೆ ರಸಕ್ಕೆ 1 ಡ್ರಾಪ್ ಹನಿ ಮತ್ತು 5 ಡ್ರಾಪ್ಸ್ ತಾಯಿಯ ಎದೆ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡಿ ಕೊಡಬೇಕಾಗುತ್ತೆ. ನಂತರ ಸ್ವಲ್ಪ ದೊಡ್ಡಪತ್ರೆ ಎಲೆಯ ರಸ ಮತ್ತು ಚೂರು ಕರ್ಪೂರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಮಕ್ಕಳ ಎದೆಭಾಗಕ್ಕೆ ಹಚ್ಚಿ ಮಸಾಜ್ ಮಾಡಬೇಕು. ಹೀಗೆ ಮಾಡೋದ್ರಿಂದ 2 ರಿಂದ 3 ದಿನಗಳಲ್ಲೇ ನಿಮ್ಮ ಕೆಮ್ಮು ಹತೋಟಿಗೆ ಬರುತ್ತೆ. ನೋಡಿದ್ರಲ್ಲ, ಈ ದೊಡ್ಡಪತ್ರೆ ಎಂಬ ಸಂಜೀವಿನಿಯಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ. ಈ ದೊಡ್ಡಪತ್ರೆಯನ್ನು ಔಷಧವಾಗಿ ಅಷ್ಟೇ ಅಲ್ಲ, ಆಹಾರವಾಗಿ ಕೂಡ ಉಪಯೋಗಿಸ್ಬೋದು. ಅದೇನಂತ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೇ ಹ್ಯಾಪಿ ಆ್ಯಂಡ್ ಸ್ಟೇ ಹೆಲ್ದಿ. ಥ್ಯಾಂಕ್ ಯು.